अत्यंत बोधिसिदे सिद्धरत्न श्री मधुगोंडेश्वर निनगारु सरी उंटो भद्दनिगे बुद्धि कोट्टु उद्धरिसु तंदे स्वानुभाविगळ कडेगे नानेनु बल्लेनु गुरुनाथ नीनु एन्नु ओळपक्कु एनन्नु नडेसुवे अदन्ने नानु नडेयनु सुलभ श्री गुरु कृपयागु मुखं करोति वाचालं पंगुं लंगेते गिरिं यत्रपातमहं वंदे परम आनंद माधव यार कृपयिंद मुखनु मातनाडुवंतवनागुत्तानो यार कृपयिंद कुंतलु पर्वतवन्ने हत्तुवंतवनागुत्तानो यार कृपयिंद कुरुडनु कण्णु तेरेदु नोडुवंतवनागुत्तानो अंत परमदयानिधि सद्गुरुनाथ जगदरय जगदरक्षक लोकपालक हदनाकु लोकंगळन्नेल्ला कुच्चेदिट्टुकोंडु कौरक्षण माडुत्तिरुव आदि जगद्गुरु अखिलांड कोटि ब्रह्मांड नायक मू जगदोडेय मुक्कण्ण नवकोटि सिद्धर ओडेय माई मकणापुर वासी श्रीम जगद्गुरु सोमेश्वरर पावन सन्निधानक्के भक्ति सडे बडेदु सोमेश्वरन करकमल संजातरागि कैलासदल्लि सप्त जन्मंगळल्लि गुरुसेवेयन्न माडि सर्व साहित्यदल्लिगे संबंध करकोंडु ई धरिगळद बंदु धरेयन्ने पावन माडिरतक्कंत परम पावन मूर्ति अनंत घनमयवराद ಎನ್ನ ತಂದೆ ಶಿವಯೋಗಿ ಮೋಗ ಸಿದ್ಧೇಶ್ವರರ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಅಮೋಘ ಸಿದ್ಧನ ಮೂರು ಪುಣ್ಯದ ಮಕ್ಕಳು ನಾಲ್ವರು ಸಪ್ತ ಧರ್ಮರು ಇಪ್ಪತ್ತೊಂದು ಧರ್ಮರು ನೂರ ಒಂದು ಧರ್ಮರು ಸಾವಿರದ ಏಳುನೂರು ಸಿದ್ಧರು ಸಮಸ್ತ ಶುದ್ಧ ಪರಂಪರೆಗೆ ಭಕ್ತಿಯಿಂದ ಹಳೆ ಮಾಡಿದ್ದು ಎನ್ನ ಜೀವನೇ ಪಾವನ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಅನಂತ ಘನಮಯವರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಸಿದ್ಧರ ವಂಶದಲ್ಲಿ ಹುಟ್ಟಿ ಸಿದ್ಧರತ್ನ ಪದವಿಯನ್ನು ಪಡ್ಕೊಂಡು ಜಗತ್ತಿನಾದ್ಯಂತ ಸಿದ್ಧರ ಸಿದ್ಧಾಂತವನ್ನು ಗದ್ಯ ರೂಪದಲ್ಲಿ ಮತ್ತು ಪದ್ಯ ರೂಪದಲ್ಲಿ ಉಪದೇಶ ಮಾಡಿ ಜಗತ್ತಿನ ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ವಿಸ್ತರಿಸಿ ಜಗತ್ತನ್ನೇ ಉದ್ಧಾರ ಮಾಡಿರತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಧುಮಂಡೇಶ್ವರಪ್ಪನ ಪವಿತ್ರ ಪಾದಗಳನ್ನು ಎನ್ನ ಮಸ್ತಕದಲ್ಲಿ ತಪ್ಪಿಸಿಕೊಂಡು ಅರಕೆರೆಯ ಮನೆ ಬಿಗಿವರಿಗೆ ಗುರುಮನಿ ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಕಲ್ಲೂರ ಸಿದ್ಧನ ನೋಡಿ ಕಲ್ಲರಿ ಮೇಲೆ ಹಣ್ಣಿನ ಗುಂಟು ಜಡ್ದಂಗಲ್ಲೇ ಅವನು ಕೇಳೋ ತುದಿಗೆ ಹಿಡಿದು ಕೇಳಬೇಡ ಮಂಗಳ ಹಿಡಿದು ಕೇಳದೆ ಗಾಣಮೇರಿ ಅಂತ ನಾವು ಇದು ಶುದ್ಧ ಪರಂಪರೆವಾಗಿಂದ ಮೊದಲಿನ ಮಾತ ಏನಂತ ಕೇಳಿದ್ರೆ ಅರಕೇರಿ ಅರವಿನ ಮನೆ ಬೀವರಿಗೆ ಗುರುಮನಿ ಮಾಯಿ ಮಕ್ಕಳಾಪುರದೊಳಗ ಶಿವಸ್ಥಾನ ಗದ್ದಿಗೆ ಮನೆ ಅಂತ ಮಾಡಿ ಆ ರಥದ ಮನೆಯೊಳಗ ತಾಯಿ ಪದ್ಮವನ್ನು ಇಟ್ಟು ಅರಕೇರಿ ಸಿದ್ದಾಪುರ ಜಲಗೇರಿ ಮೂರೂರು ಸೀಮೆ ಆಗತ್ತಾ ಕಲ್ಲಿನ ಗದ್ದಿಗೆ ಮಣ್ಣಿನ ಹಾಸಿಗೆಯನ್ನು ಮಾಡಿ ಹಗ್ಗುಕೋಲುಗಳಿಲ್ಲದೆ ಅಂತಲ್ಲೇ ಕಂಬಳಿ ಡೇರೆಯನ್ನು ಹೊಡೆದು ಹಗಲಿರುವ ಭಗವಂತನಿಗಾಗಿ ಏನ್ ಮಾಡ್ತಾ ಇದ್ದಾನೆ ಅಂತ ಕೇಳಿದ್ರೆ ಭಗವಂತನ ಸಲುವಾಗಿ ಎದ ಸಲುವಾಗಿ ಅಂತ ಕೇಳಿದ್ರೆ ತನಗಾಗಿ ಅಲ್ಲ ಈ ಜಗತ್ತು ಉದ್ಧಾರ ಮಾಡುವ ಸಲುವಾಗಿ ಅಂದಿನಿಂದ ಇಂದಿನ ತನಕ ಅವ ಏನ್ ಮಾಡಿದಾನ ಅಂತ ಕೇಳಿದ್ರೆ ನಾಡುಗಳ ಸಿದ್ಧ ಆಸನ ಹಾಕಿ ಕುತ್ತಾರೆ ಹೆಂಗ್ ಕುತ್ತಾನೆ ಅಂತ ಕೇಳಿದ್ರೆ ಹೆಂಗ್ ಕುತ್ತಾನೆ ಮೌನ ಆಗಿ ಕುತ್ತಾನೆ ಈ ಜಗತ್ತಿನಿಂದ ನಾಡಿನ ಮೂಲೆ ಮೂಲೆಯಿಂದ ಬರುವಂತ ಭಕ್ತರಿಗೆ ಬೇಡಿದ ಭಕ್ತರಿಗೆ ಬೆಟ್ಟಾದ ಕಟ್ಟು ಏನ್ ಹೇಳಿದಾರೆ ಪೂಜ್ಯರು ಹೇಳಿದಾರೆ ಸತ್ಸಂಗದ ಕಲಾವಿದರು ಹೇಳಿದ್ದಾರೆ ಈಗಾಗಲೇ ಏನೇನು ತಂದಾರಪ್ಪ ಅಂತಂದ್ರೆ ಹೋಮದ ಕಮಡಿ ತಂದಾನ ನೇಮದ ಬೆಂತ ತಂದಾನ ಪ್ರಸಾದ ಗಂಟು ತಂದಾನ ಬಡವಗ ಬಗ್ಗೆ ತಂದಾನ ಬಂಜಿಗೆ ತಟ್ಟಿನ ತಂದಾನ ಮಳೆ ಕೀಲು ತಂದಾನ ಬೆಳೆ ಕೀಲು ತಂದಾನ ಕಾಮಧೇನು ತಂದಾನ ಕಲ್ಪಕ್ಷ ತಂದಾನ ಒಡ್ಡೋಲಕ ಶಿವಸ್ಥಾನ ತಂದಾನ ಗತ್ತಿರ ಕೈಕಾಲು ತಂದಾನ ನಗಾರಿ ನೋಬೆತ್ತ ಸಾಲ ಸತ್ತಿಗೆ ಒಂದ ಎರಡು ಎಲ್ಲ ಸರ್ವ ಸಾಹಿತ್ಯಗಳನ್ನು ಪಡ್ಕೊಂಡು ಭೂಲೋಕಕ್ಕೆ ಎದಕ್ಕೆ ಬಂದಾನ ಅಂತ ಕೇಳಿದ್ರೆ ಅವನು ಸನ್ನಿಧಾನಕ್ಕೆ ಬಂದಿರ್ತಕ್ಕಂಥ ಭಕ್ತರಿಗೆ ಯಾವ ಭಾವ ಸುಟ್ಟಿಟ್ಟ ಭಕ್ತಿಯಿಂದ ಬಾಗಿ ಬರ್ತಾನೆ ಬಂದ ಮೋಕ್ಷಿದ್ರ ಪಾದಿಗಳಿದ್ದ ಭಕ್ತಿಯಿಂದ ಯಾವ ಭಂಡಾರ ಹಚ್ಚಿಕೊಂಡು ಹೋಗ್ಯಾನಲ್ಲ ಭಕ್ತಿಯಿಂದ ಯಾವ ಭಂಡಾರ ಹಚ್ಚಿಕೊಂಡು ಹೋಗ್ಯಾನ ಅವನು ಬಾಳೆ ಏನಾಗ್ಯಾನಂತ ಕೇಳಿದ್ರೆ ಜಗತ್ತಿನೊಳಗೆ ಭಂಡಾರ ಏನಂತ ತಿಳ್ಕೊಂಡೆ ಹಳ್ಳಿ ಹಳ್ಳಿ ಒಳಗೆ ಮೂಲಿ ಮೂಲಿ ಒಳಗೆ ಬಿಳಿ ನೋಡಿ ಕಟ್ಟಕೊಂಡು ಜಗತ್ತಿನೊಳಗೆ ಪಲ್ಲಕ್ಕಿ ಒಳಗೆ ಕೂತು ಜಗತ್ತು ತಿರುಗಾಡ್ತಾರೆ ತುಂಬಾಂಗ ಅಷ್ಟು ಹಗರಿಕೆನಸಿಲ್ಲ ಈ ಅಮ್ಮೋಗಿಸಿದ್ರು ನಮ್ಮ ಅಮ್ಮೋಗಿಸಿದ್ರ ಪರಂಪರೆ ಏನದಲ್ಲ ಹೆಂಗ್ ಪರಂಪರೆ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು ಕುಳಿನ ಕುಳಿ ಪೀಡಾ ಪೀಡಿ ತೆರಿತಿಲ್ಲ ಅಂತರವರೆಗೆ ಅಂದಿನಿಂದ ಇಂದಿನವರೆಗೇನು ಹದಿನೈದು ನೂರು ವರ್ಷ ಇತಿಹಾಸದ ಅಮ್ಮೋಕ್ಷದ ಲಗಣ ಎಂದಾಗಿದೆ ಅಮ್ಮೋಕ್ಷದ ಪ್ರಪಂಚ ಎಂದ ಚಾಲಿ ಅಂದಿನಿಂದ ಇಂದಿನವರೆಗೆ ಹದಿನೈದು ನೂರು ವರ್ಷದ ಇತಿಹಾಸದ ಹದಿನೈದು ನೂರು ವರ್ಷದೊಳಗ ಅಮ್ಮೋಕ್ಷದ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಅಂದಿನಿಂದ ಇಂದಿನವರೆಗೆ ಎಷ್ಟು ಮಂದಿ ಹುಟ್ಟಾರ ಎಲ್ಲಾರು ದೇವರಾಗ್ಯಾರ ಎಲ್ಲಾರು ಸಿದ್ಧಾಟಿಕೆ ಮಾಡ್ಯಾರ ಎಲ್ಲಾರು ಭಕ್ತರು ಉದ್ಧಾರ ಮಾಡ್ಯಾರ ಎಲ್ಲಾರು ನಾಡ ತೆರೆಯಾರ ಮೂಲೆ ಮೂಲೆ ಒಳಗೆ ಕರ್ನಾಟಕ ಮಹಾರಾಷ್ಟ್ರ ಆಂಧ್ರ ಗೋವಾ ಐದು ರಾಜ್ಯದೊಳಗ ಮೂಲೆ ಮೂಲೆ ಒಳಗೆ ಸಿದ್ಧರ ಗುಡಿ ಸಿದ್ಧರ ಪಲ್ಲಕ್ಕಿ ಸಿದ್ಧರ ಭಂಡಾರ ಸಿದ್ಧರ ಜಾತ್ರೆ ಅಖಂಡ ನಡೀತದ ಹಿಂಗ ಯಾವ ದೇವರು ಒಳಗೆ ಭೂಮಿ ತಲೆ ಮೇಲೆ ಆಗಿಲ್ಲ ಎಷ್ಟು ಹೋಗ್ತಾವಲ್ಲ ಎಷ್ಟು ಸತ್ತಾವ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಹಿಡೀ ವಂಶಕ್ಕೂ ವಂಶದೇ ಎಲ್ಲ ಕುಳಿನ ಕುಳಿ ಪೀಡಾನು ಬಿಡಿ ಏಳೋ ತಿರುಗಿ ಎಲ್ಲಾರು ದೇವರು
ಯಾವಂಶದವರೆಗೂ ಆಗಿಲ್ಲ. ಬೆಕ್ಕಾದ ಪರಂಪರೆ ತಗೋರಿ, ಇವತ್ತು ದಾಸ ಪರಂಪರೆ ತಗೋರಿ, ಶರಣ ಪರಂಪರೆ ತಗೋರಿ, ಸಂತ ಪರಂಪರೆ ತಗೋರಿ, ಯಾವ ಪರಂಪರೆಗೆ ತಗೊಂಡ್ರು ಕೂಡ ಅವರಷ್ಟು ಕಾಲ ದೇವರಾಗಿ ಹೋಗ್ಯಾರವರು. ಅವ್ರು ಗುಡಿ ಕಟ್ಟಿಕೊಂಡಾರ ಬೆಕ್ಕಾದ ಐಶ್ವರ್ಯ ಆಗಿದ್ರು ಜಾತ್ರೆ ಆಗಿರ್ಬೇಕು. ಮುಂದ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು, ವಂಶ ಇಡೀ ವಂಶಕ್ಕೆ ವಂಶಕ್ಕೆ ದೇವರ ಆತದ್ದು ಅಂದ್ರೆ ಅದು ಅಮೋಘಸಿದ್ರ ವಂಶ, ಅದು ಅಮೋಘಸಿದ್ರ ಪರಂಪರೆ, ಅದು ನಮ್ಮ ಅಪ್ಪನ ಸಿದ್ಧಾರ್ಥಿಗೆ. ಯಾಕೆ ಹಂಗ ಆತು ಅಂತ ಕೇಳಿದ್ರೆ ಏಳು ಯುಗದೊಳಗೆ ಭಕ್ತಿ ಮಾಡ್ಯಾನವ, ಏಳು ಜನ್ಮದೊಳಗೆ ಗುರು ಸೇವೆ ಮಾಡ್ಯಾನ. ಆ ಗುರು ಸೇವೆದೊಳಗೆ ಬೇಕಾದಂತ ಕಷ್ಟ ನಷ್ಟಗಳು ಬಂದ್ರು ಕೂಡ ತನ್ನ ಮನಸ್ಸನ್ನು ಎಲ್ಲಿಟ್ಟಾನ ಅಂದ್ರೆ ಗುರುವಿನ ಪಾದ ಮೇಲಿಟ್ಟಾನ. ಬೇಕಾದಂತ ಮಾನ ಅಪಮಾನ ಬಂದ್ರು ಕೂಡ ಅದು ಗುರುವೇ ನಿನಗೆ ತಿಳ್ಕೊಂಡು ಗುರುವಿನ ಪಾದಿಗಿಟ್ಟು ಗುರು ಸೇವೆ ಮಾಡ್ಯಾನ ಅಂತ ತಿಳ್ಕೊಂಡೆ. ಏನೇನಿತ್ತು ಅಂತ ಕೇಳಿದ್ರೆ ಬಹುಶಃ ತಾವೆಲ್ಲ ಕೇಳಿದ್ದೀರಿ, ಏಳೇ ಜನ್ಮ ಭಕ್ತಿ ಮಾಡ್ಯಾನ ಭಗವಂತ. ಭಗವಂತ ಕಣ್ಣು ತೆರಿಬೇಕಾದ್ರೆ ಸುಮ್ಮನೆ ತೆರಂಗಿಲ್ಲ, ಎಷ್ಟೋ ಏನೇನೋ ಮಾಡ್ಯಾವ. 60,000 ವರ್ಷ ವಿಶ್ವಾಮಿತ್ರ ಎಟ್ರಿ, ಎಷ್ಟು ವರ್ಷ ರೀ? 60,000 ವರ್ಷ ವಿಶ್ವಾಮಿತ್ರ ಜಪ ತಪ ಮಾಡಿದ ಕೇವಲ 60 ಸೆಕೆಂಡ್ ಒಳಗೆ ಹಾಳಾಗಿ ಹೋಯ್ತು. ಎದ್ರ ಸಲುವಾಗಿ ಮಾಯದಗನ್ನ ತೀರ್ ಹಾಡ್ಯಾರಲ್ಲ ಪೂಜರು, ಇದು ಸಂಸಾರ ಇದು ಸಂತ ಜಂಗಾಟ ಅಂತ. ಹಂಗದ ಮಾಯ ಅನ್ನೋದು ಏನ್ ಮಾಡಿದಂದ್ರೆ ಹರಿಹರ ಬ್ರಹ್ಮಾದಿಗಳನ್ನ ತಪ್ಪಿಸದ. ಬಹುಶಃ ವಿಶ್ವಾಮಿತ್ರ ಅದೊಂದು 60 ದಿನ ಬಿಟ್ಟಿದ್ರಂದ್ರೆ ವಿಶ್ವಾಮಿತ್ರ ಏನಾಗಲಿದ್ದಂದ್ರೆ ಎರಡನೇ ಬ್ರಹ್ಮಗಳಿದ್ದ. ಈ ಸೃಷ್ಟಿನೇ ತನಗೆ ಹೆಂಗ್ ಇಷ್ಟ ಆಗ್ತದ ಹಂಗ ಹೊಸ ಸೃಷ್ಟಿ ಮಾಡಿದ್ದಾವ. ಅವನು ಕಲ್ಪನೆ ಇತ್ತದು ಅಂತ ತಿಳ್ಕೊಂಡೆ ವಿಶ್ವಾಮಿತ್ರ ಜಪ ತಪ್ಪು ಮಾಡಿದ್ದ. ತ್ರಿಮೂರ್ತಿಗಳ ಕೂಡಿ ಮೀಟಿಂಗ್ ಮಾಡಿರುತ್ತೆ. ಹಿಂಗಾದ್ರೆ ಇದು ಕೆಡ್ತದ ಕೆಲಸ ನಮದೇ ಮಿಲ್ ಇನ್ನು ಮುಂದ. ಅದಕ್ಕೆ ಇವನು ತಪಸ್ಸೆಯಿಂದ ಏನಾಗ್ಬೇಕಂದ್ರೆ ಭಂಗ ಆಗ್ಬೇಕು, ಇವ್ ಭಕ್ತಿ ಪರೀಕ್ಷೆ ಆಗ್ಬೇಕಂತ ತಿಳ್ಕೊಂಡೆ. ದೇವಲೋಕದಿಂದ ಯಾರು ಕಳಿಸಿದ್ರು ಅಂದ್ರೆ ಮೇನಕ ಅನ್ಕೊಂಡು ಕಳಿಸಿದ್ರು. ರಂಭಾ, ಮೇನಕ ಇವರೆಲ್ಲ ಈ ಇಂದ್ರಲೋಕದೊಳಗಿರುವಂತ ಸುರಕನ್ನೇರವರು. ಮೇನಕ ಮೇನಕ ಬಂದ ದೇವ ನಿಮಗೇನು ಒಟ್ಟು ಒಟ್ಟು ಎಲ್ಲರೂ ಏನು ಇಲ್ಲ ಗತ್ಕೊಂಡ್ರು ಒಂದು 10 ನಿಮಿಷ ಕೊಟ್ಟು. ದೇವಲೋಕದಿಂದ ಮೇನಕ ಬಂದು ಏನು ಮಾಡಿದಳು ಅಂದ್ರೆ ಕೊಡದಾಡಿದಳು, ಒಂದಿಷ್ಟು ಗಾಯನ ಮಾಡಿದಳು, ಒಂದಿಷ್ಟು ನರ್ತನ ಮಾಡಿದಳು. ತನ್ನ ರೂಪ ಲಾವಣ್ಯ ಯೌವನದ ಒಂದು ಸೌಂದರ್ಯವನ್ನ ಆ ವಿಶ್ವಾಮಿತ್ರ ಒಂದು ಬೀರಿದ ಕಾಗಳ ಗಜ್ಜಿ ಕಟ್ಟದನ್ನು ಸುತ್ತ ಹಾಕಿದಳು. 60,000 ವರ್ಷ ಹ್ಯಾಂಗ ತಪ್ಪ ಮಾಡಿದ ಅಂದ್ರೆ ಸೂಜಿ ಅಣಿವಲ ತಪ್ಪ ಮಾಡುತ್ತಿದ್ದ ವಿಶ್ವಾಮಿತ್ರ ಶ್ರೇಷ್ಠ. ಉಕ್ಕಿನ ಕಡಲಿ ಹೊರದು ತಿಂದು ಆಗೋ ಘಟ ಮೋಟ ಉಕ್ಕಿನ ಕಡ್ಡಿ ತಿದ್ದಂತ. ನೀವು ಹೊಲ್ದಾಗ ಹೋಗಿ ಕಡ್ಡಿ ತಿಂದ್ರೆ ನಮ್ಮ ಹೊಲ ಕಾರ್ಕಾರ ಮೂರು ಹೋಗ್ತಾವ ಪಳ ಪಳ. ಉಕ್ಕಿನ ಕಡ್ಡಿ ತಿದ್ದ ಹಂಗಿತ್ತ ಸರಿಲ್ಲ. ಸೂಜಿ ತುದಿ ಮೇಲೆ ನಿಂತ 60,000 ವರ್ಷ ತಪಸ್ಸು ಮಾಡಿದ್ದಂತೆ. ಸೂಜಿ ತುದಿ ಮೇಲೆ ಸೂಜಿ ಅಣಿವಾಲ ಜಪ ಸೂಜಿ ಅಣಿವಾಲ ತಪ ಮಾಡುತ್ತಿದ್ದ ವಿಶ್ವಾಮಿತ್ರ ಶ್ರೇಷ್ಠ. ಉಕ್ಕಿನ ಕಡಲಿ ಹೊರದು ತಿಂದು ಆಗೋ ಘಟ ಮೋಟ ದೇವಲೋಕದ ಮಾಡೋ ಪಾಠ ದೇವಲೋಕದ ಮೇಲ್ಕ ಬಂದು ಹಾಕ್ಯಾಡೋ ಪಾಠ ನಾಲ್ಕು ನೋಡಿ ಮೆಚ್ಚಿ ಹೋದ ಹರಿತಮಲಂದು ಊಟ ಎದ್ ಕುಡಿಲಕತ್ತು ಮತ್ತೆ ನಮ್ಮ ಕೇವಲ ಇನ್ನು 60 ದಿನ ಉಳಿದಿತ್ತ. ಅದು 60 ದಿನ ಕಡೆಯಕ್ಕಾಗಿದ್ರೆ ಎರಡನೇ ಬ್ರಹ್ಮನಸು ಗೊತ್ತಿದ್ದ ಅಂತವ ಏನಾದಂತ ಕೇಳಿದ್ರೆ ಮಾಯಾದ ಜಾಲದೊಳಗೆ ಬಿದ್ದ ಎದ್ದು ಒಂದಿಷ್ಟು ಕೊಳದಾಡಿದ ಆಕಿನ ತಂದುಕೊಂಡ ಅವಳ ಜೊತೆ ಪ್ರಪಂಚ ಬೋಗು ಕೊಟ್ಟ ಒಂದು ಮಗನು ಹೊಡೆದ ಮತ್ತಾಕಿ ಯಾರು ಎಲ್ಲಿ ನಾಳಂದ್ರೆ ಅದೊಂದು ದೊಡ್ಡ ಕತೆ. ಅಷ್ಟು ಸಮಯ ಇಲ್ಲ ಈಗ. ಭಗವಂತ ನೋಡ್ರಿ ವಿಶ್ವಾಮಿತ್ರ ಹಂಗಾತ ಮತ್ತ ಭೃಗು ಋಷಿದು ಭೃಗು ಋಷಿದು 100 ವರ್ಷ ನೆಲ್ದಾಗ ಕೂತಿದ್ದ ಭೂಸಮಾಧಿ ಅಂತ ನೆಲ ಹಾಕಿ ಒಳಗ ಅವನು ಕುಂದ್ರಿಸಿ ಮ್ಯಾಲ ಮುಚ್ಚಿ ಬಿಟ್ಟಿದ್ರು. ಒಳಗ ಕೊತ್ತು ಜಪ ತಪ ಮಾಡಿ 100 ವರ್ಷ ಆದ್ಮೇಲೆ ನೆಲ ಹಾಕಿ ತೆಗೆದ್ರು. ಎದ್ದು ಬಂದ ಮ್ಯಾಲ ಮುಂದೆ 100 ವರ್ಷ ಬೆಂಕಿ ಹಾಕುತ್ತಿದ್ದ ಬೆಂಕಿ ಹಾಕೊತ್ತು ತಪಸ್ಸು ಮಾಡಿದ್ದ. ಪಂಚಾಗ್ನಿ ಅಂತ ಬರ್ತಾವ. ಪಂಚಾಗ್ನಿ ಅಂದ್ರೆ ಇಲ್ಲಿ ಕೂತ್ಕೊಂಡು ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ನಾಲ್ಕು ಕಡೆಗೆ ಬೆಂಕಿ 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 ಹಾಕೋದು ಎಲ್ಲ ಕಡೆಗೆ ಬೆಂಕಿ ಸುತ್ತಗಟ್ಟೆ ಎಲ್ಲ ಬೆಂಕಿನೇ ಮ್ಯಾಲ ಸೂರ್ಯನ ಬೆಂಕಿ ಇರಬೇಕು. ಯಾವಾಗ್ಲಿ ಅಕೀತಿ ಬಿಸಿಲಾಗ ಖಡಾ ಮೇ ತಿಂಗಳದಾಗ ಕೆಟ್ಟ ಬಿಸಿಲಾಗ ಮ್ಯಾಲ ನೆತ್ತಿ ಮ್ಯಾಲ ಸೂರ್ಯನ ಬೆಂಕಿ ಸುತ್ತಗಟ್ಟಿಯು ನಾಲ್ಕು ದಿಕ್ಕಿಗೆ ಬೆಂಕಿ ಮಾಡಿ ನೆತ್ತ ನಡವಾಗ ಕೂತು ಏನ್ ಮಾಡೋದಂದ್ರೆ ಅನುಷ್ಠಾನ ಮಾಡೋದಕ್ಕೆ ಪಂಚಾಗ್ನಿ ಅನುಷ್ಠಾನ ಅಂತ ಕರೀತಾರೆ. ಅಂತ ಕಠೋರ ಅನುಷ್ಠಾನ ಮಾಡುತ್ತಿದ್ದ ಭೃಗು ಋಷಿ ಎಷ್ಟು ವರ್ಷ ಮಾಡ್ಯಾನಂದ್ರೆ 100 ವರ್ಷ ಮಾಡ್ಯಾನಂತ. 100 ವರ್ಷ ಭೂ ಸಮಾಧಿ, 100 ವರ್ಷ ಅಗ್ನಿ ಸಮಾಧಿ, ಅದು ಆದ್ಮೇಲೆ 100 ವರ್ಷ ಜಲ ಸಮಾಧಿ ಅಂತ ಮಾಡಿದವು. ಜಲ ಸಮಾಧಿ ಅಂದ್ರೆ ನೀರಾಗಿ ಕೊಂಡ್ರಿ ಅಲ್ಲೇ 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 ನೀರಾಗಿಂದೆ ಗಾಳಿ ನೀರಾಗಿಂದೆ ಅನ್ನ ಅಲ್ಲೇ ಏನೇನು ಅಗ್ನಿ ಸ್ವೀಕಾರ ಮಾಡಬೇಕು ಮತ್ತೊಂದು ಸಿಗಂಗಿಲ್ಲ. ನಿರ್ನಾಕ್ ಮತ್ತು 100 ವರ್ಷ ಜಪ ತಪ ಮಾಡಿದ ಒಂದು ಕ್ಷಣ ಏನು ಮಾಡದಂತೆ ಈ ನಿರ್ನಾಗಲೇ ಕುತ್ಕೊಂಡೇನೆ ಕಣ್ಣು ಮುಚ್ಚಿ ಇಷ್ಟು ದಿನ
ಇದರೊಳಗೆ ಏನೇನೈತಿ ನೋಡ್ಬೇಕಂತ ಒಂದು ಕ್ಷಣ ಕಾಣುತ್ತಾರದ. ಕಣ್ಣು ತೆರೆಯಲೊಳಗೆ ಏನಾಯ್ತು ಅಂದ್ರೆ ಅಲ್ಲಿ ಎರಡು ಮೀನುಗಳು, ಹೆಣ್ಣು ಮೀನುಗಳು. ಹೆಣ್ಣು ಮೀನು ಏನು ಮಾಡ್ತಿದ್ವು ಅಂದ್ರೆ ಜಲ ಕ್ರೀಡೆ ಆಡ್ತಿತ್ತು. ಅವೆರಡೂ ಜಲ ಕ್ರೀಡೆ ಆಡುವುದನ್ನು ನೋಡಿ ಭೃಗು ಋಷಿ ಮನಸ್ಸು ಚಾಂಚಲ ಆಯ್ತು. ಅವ ಅಂದ, ನಾನು ಒಂದು ಹೆಣ್ಣಿನ ಮಾಡ್ಕೊಂಡು ನಾನು ಪ್ರಪಂಚ ಮಾಡಿದ್ರೆ ನಾನು ಆ ಹೆಣ್ಣು ಆ ಪ್ರಪಂಚ ಆ ಹೆಣ್ಣಿನ ಜೊತೆ ಹಿಂದ ಚಂದಗೆ ಆಡ್ಕೋತು ಚಂದಗೆ ನಕ್ಕೋತು ಚಂದಾಗಿ ಇರಬಹುದಾಗಿತ್ತಲ್ಲ. ಅಯ್ಯೋ, ಹೆಣ್ಣಿನ ಧಿಕ್ಕಾರ ಮಾಡಿ ಸನ್ಯಾಸಿ ಆಗಿ ಇದೇನು ಜಪ ತಪ ಮಾಡಿದೆ, ಇದೆಲ್ಲ ಸುಳ್ಳದೆ ನಾನು ಏನಾದ್ರು ಮಾಡಬೇಕಂತ ಏನ್ ಮಾಡಿದಂದ್ರೆ ಆ ಜಲ ಕ್ರೀಡೆ ಆಡುವಂತ ಮೀನುಗಳನ್ನ ನೋಡಿ ಎದ್ದೆ ಬಿಟ್ಟಂತ. ನಿರ್ವಾಗಿ ಎದ್ದು ಹೊರಗೆ ಬಂದ, ಹೊರಗೆ ಬಂದು ತಪಸ್ಸಿನ ಫಲದಿಂದ ಏನು ಮಾಡಿದ ಅಂತ ಕೇಳಿದ್ರ, ಮುಪ್ಪಿನ ಅವಸ್ಥೆಯನ್ನು ಬಿಟ್ಟು ಏನ್ ಮಾಡ್ದ, ಯೌವನದ ಸುರಸುಂದರನಾಗಿರತಕ್ಕಂತ ಒಬ್ಬ ಯೌವನದ ಪುರುಷ ಆದ. ಇಪ್ಪತ್ತೈದು ವರ್ಷದ ಹುಡುಗ ಆಗಿ ಏನ್ ಮಾಡಿದಂದ್ರೆ ಆ ಊರಾಗ ಹೊಂಟ, ಸಂತಿ ಊರ ಹಿಂಗ ಜಮಕಂಡಿ ಮುಂದ ಹಂಗ ಸಂಚಾರ ಹೊರಕತ್ ಹೊಂಟ. ನನ್ಗೆ ಯಾರೇ ಕನ್ಯಾ ಕೊಡ್ತೀರಿ, ಏನ್ ಕನ್ಯಾ ಕೊಡ್ತೀರಿ ಅಂತ ಹೇಳಿ ಜಮಕಂಡಿ ಅಂತ ದೊಡ್ಡ ಪಟ್ಟ ರಾಜ ಇದ್ದ. ರಾಜ ಹೇಳಿದ, ಅಪ್ಪ ಭೃಗು ಮಹರ್ಷಿ ಅಂತ ನಿನ್ನಂತ ತಪಸ್ವಿ ಮನಿ ತನಕ ರಾಜವಾಡೆ ತನಕ ಬಂದಿದ್ದಂದ್ರೆ ನಿನ್ಗೇನು ಕನ್ಯಾ ಕೊಡ್ಲಾಕ ನಾವು ಅಲ್ಲನಂಗಿಲ್ಲ. ನನ್ನ ಮನ್ಯಾಗ 50 ಮಕ್ಕಳು ಅದಾವ, ಹೆಣ್ಮಕ್ಳು ಅಲ್ಲಿ ಅಂತಃಪುರದೊಳಗ ಅದಾರ. ಹೋಗು ಆ 50 ಮಂದಿನೆಲ್ಲ ಕೂಡಿಸಿ ಕುತ್ಕೊಂಡು ಕೇಳು, ನಿನ್ನ ಮದುವೆ ಮಾಡ್ಕೊಳಕ ಯಾರು ಹೋಗ್ತಾರಲ್ಲ ಅವ್ರನ್ನ ನಿನಗೆ ಮದುವೆ ಮಾಡಿ ಕೊಡ್ತೀನಿ ಅಂದ ಆ ರಾಜ. ಅಂದ್ಕೊಳ್ಳೆ ಭೃಗು ಋಷಿ ಅಂತಃಪುರಕ್ಕೆ ಹೋಗಿ 50 ಮಂದಿ ಭೃಗು ಋಷಿ ಹೋಗಿ ಆ ರಾಜನ ಮಕ್ಕಳ 50 ಮಂದಿನೆಲ್ಲ ಕುಂಡ್ರಿಸಿ ಕೇಳಿದಂತ ಆ ಭೃಗು ಋಷಿಯ ಸೌಂದರ್ಯವನ್ನು ಯೌವನವನ್ನ ಅವನ ಮುಖದ ಕಾಂತಿಯನ್ನು ನೋಡಿ ಆ ರಾಜನ ಮಕ್ಕಳು ನಾ ಮಾಡ್ಕೋತ ನಾ ಮಾಡ್ಕೋತ ನಾ ಮಾಡ್ಕೋತೀನಿ ನೀ ಮಾಡ್ಕೋತೀನಿ ಹಿಡಿದು ಓಡಾಡಕತ್ತು ಎಲ್ಲ. ಅವಾಗ ರಾಜ ಅಂದ, ನಾ ಮಾಡ್ಕೋತೀನಿ ನೀ ಮಾಡ್ಕೋತೀನಿ ಅಂತ ಜಾಣ ಮಾಡ್ರಿ. ಆ ಪುರುಷನಿಗೆ ಅರಂಗ 60 50 ಮಂದಿ ಎಲ್ಲಾರು ಒಬ್ಬನ ಮಾಡ್ಕೊಂಡು ಬಿಡ್ರಿ ಅಂತ ತಿಳ್ಕೊಂಡ ರಾಜ ಏನ್ ಮಾಡಿದಂದ್ರ, ತನ್ನ 50 ಮಂದಿ ಹೆಣ್ಮಕ್ಕಳು ಭೃಗು ಋಷಿಗೆ ಮದುವೆ ಮಾಡಿಕೊಟ್ಟಂತ 50 ಮಂದಿ ಹೆಣ್ಣರನ್ನು ಮಾಡ್ಕೊಂಡು 5000 ಮಂದಿ ಮಕ್ಕಳು ಹಣವ ಭೃಗು ಋಷಿ. 8 ವರ್ಷ ಜಪತಪ ಮಾಡಿದ್ರಿ, 100 ವರ್ಷ ನೆಲದಾಗ ಕುಸಿದ ಭೂ ಸಮಾಧಿ, 100 ವರ್ಷ ಬೆಂಕಿಯೊಳಗೆ ಕುತ್ತು ಮಾಡಿದ್ದ ಅಗ್ನಿ ಸಮಾಧಿ, 100 ವರ್ಷ ಜಲ ಸಮಾಧಿ ಆಗಿತ್ತು ಅಂತ ತಪಸ್ಸೆಲ್ಲ ಹಾಳಾಗಿ ಕೊನೆಗೆ ಮತ್ತ 50 ಮಂದಿ ಹೆಂಡರು ಮಾಡ್ಕೊಂಡು 5000 ಮಕ್ಕಳು ಹಡೆದು ಮಾಯಾಜಾಲದೊಳಗೆ ಬಿದ್ದ. ಇವು ಒಂದೇ ಎರಡು ಕತಿ. ದೇವಲೋಕವನ್ನು ಆಳುವಂತ ಇಂದ್ರ ತೆಲಿಕಟ್ಟು ಎಲ್ಲಿ ಬಂದ, ಗೌತಮ ಋಷಿ ಆಶ್ರಮಕ್ಕೆ ಬಂದ, 5ನೇ ದಿನ ಆಳದ. ಹೌದಲ್ಲ, ಈ ಜಗತ್ತಿಗೆ ಬೆಳೆದಿನಲ್ಪಟ್ಟು ರಕ್ಷಣೆ ಮಾಡುವಂತ ಬುಧ ಯಾರು, ಚಂದ್ರ. ಜಗತ್ತಿಗೆ ಬೆಳೆದಿನಲ್ಪಟ್ಟು ರಕ್ಷಣೆ ಮಾಡುವಂತ ಚಂದ್ರ ಅವ ಏನ್ ಮಾಡಿದ ಅಂತ ಕೇಳಿದ್ರ, ಏನ್ ಮಾಡಿದ್ರಿ, ಗುರುವಿನ ಹೇಳ್ತಿ ಬೃಹಸ್ಪತಿ ಹೇಳ್ತಾಗಿರ್ತಕ್ಕಂತ ತಾರಾದೇವಿನ ಒಯ್ದ, 100 ವರ್ಷ ಆಳಿ ಬುಧ ಅನ್ನುವಂತ ಒಂದು ಮಗನ ಹಾಡದ. ಇವ್ರದ್ದೆಲ್ಲಾರ್ದು ಇದು ಕತಿ ಯಾಕೆ ನೆನಪು ಮಾಡಬೇಕು ಅಂದ್ರೆ, ಇವರೆಲ್ಲ ಪುಣ್ಯಾತ್ಮರ ಮಾಯದ ಜಾಲದೊಳಗೆ ಬಿದ್ದು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಅಲ್ಲೋಲ ಕಲ್ಲೋಲ ಆಗಿ ಹೋಗ್ಯಾರ. ನಮಗೂ ನಿಮಗೂ ಯಾವ ಪಾಡ, ಇದ್ರೊಳಗಿನ ಹೊರಗೆ ಬರ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಸದ್ಗುರುವಿನ ಸೇವಾ ಮಾಡಬೇಕು, ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನಂತೆ ಹೋಗಬೇಕು, ಸದಾಕಾಲ ಗುರುವಿನ ಮಾರ್ಗದರ್ಶನದೊಳಗೆ ನಡ್ಕೋಬೇಕು. ಅಂದಾಗ ಮಾಯಾ ಬಿಟ್ಟು ಒಂದಿಷ್ಟು ದೂರ ಇಡ್ಲಕ್ಕೆ ಸಾಧ್ಯ.